ಸತ್ಯಗ ತ್ರೇತಾಯುಗ ದ್ವಾಪರಯುಗ ಕಲಿಯುಗ ಯುಗ ಯುಗದಲ್ಲಿ ಹುಟ್ಟಿ ಬಂದವನೇ ಈ ಸೂರ್ಯ. ಅರುಂಧತಿ ತೆರಳ ಬಾಳಲ್ಲಿ ಮರಣ ಸಿದ್ದೇಶ್ವರ ಮಾತಂಗಿ ಮಾತಂಗಿ ತಂದೆ ಶಾರದಾ ದೇವಿ ಅವರ ರಕ್ತವನ್ನು ಹಚ್ಚಿಕೊಂಡು ಹುಟ್ಟಿ ಬಂದವನೇ ಈ ಸೂರಸಿಂಹ. ಈ ಭೂಮಿಗೆ ಎಪ್ಪಾಕಿದವರ ನಾವು, ಖಡ್ಗ ಹಿಡಿದವರ ನಾವು, ಈ ಭೂಮಂಡಲವನ್ನು ಗಡಗಡ ನೋಡಿದಂತೆ ಅವರ ರಕ್ತವನ್ನು ಹಚ್ಚಿಕೊಂಡು ಹುಟ್ಟಿ ಬಂದವರೇ ಈ ಸೂರ್ಯ. ಗರುಡ ಹಾರಿದರೆ ಏರುವುದು ಗಗನಕ್ಕೆ, ಅದೇ ರೆಕ್ಕೆ ಕತ್ತರಿಸಿದರೆ ಏರುವುದು ಸ್ಮಶಾನಕ್ಕೆ. ವಾಟ್ ಎ ಬ್ಯೂಟಿ, ಬಡವರ ಕಷ್ಟಗಳನ್ನು ಆಲಿಸಿದ ಆ ಕಲ್ಲು ದೇವರಲ್ಲಿ ಪರಿಪರಿ ಬೇಡದೆ ಹಣದಲ್ಲಿ ಅಭಿಷೇಕ ಮಾಡೋ ಈ ಕುಬೇರನನ್ನೇ ನಿಜ ದಯೆಯನ್ನು ತಿಳಿದು ನೀ ನನ್ನ ಒಳಗರೆ ನೀನಿರುವ ನನ್ನ ಅರಮನೆಯ ತೂಗುತೋಟೆ. ಲುಕ್ ಮಿಸ್ಟರ್, ಯಾರು ನೀನು? ಇಲ್ಲಿವರೆಗೂ ಬರಲು ಕಾರಣ? ನಾನೇ ಕಿಂಗ್. ನನಗೆ ಬೇಕು ನಿನ್ನ ಯೌವನದ ಸ್ವರ್ಗ ಸುಖ. ಪ್ರತಿ ಇರಲು ನೋಡಬೇಕೆನಿಸುತ್ತದೆ ನಿನ್ನ ಮುಖ. ನೀ ಒಪ್ಪಿದರೆ ಕನಕಾವಿಸಗಿರಿಂದ ಸುರುವೆ ನಿನ್ನ ಅಡಿಯಿಂದ ಮುಡಿವರೆಗೂ ಬಂಗಾರ. ನೀನಾಗಲಾರೆ ಈ ಊರಿನ ಕಿಂಗ್. ಏಕೆ ಗೊತ್ತೇ? ಹಸುವಿಗಾಗಿ ಒಬ್ಬ ಭಿಕ್ಷುಕ ಮನೆ ಮನೆ ಬಾಗಿಲಿಗೆ ಬಂದು ನಿಲ್ಲುವಂತೆ ಕಾಮದ ಹಸುವು ಹೆಚ್ಚಿಕೊಂಡಿರುವ ನೀನು ಪ್ರತಿ ಮನೆಯ ಬಾಗಿಲಲ್ಲಿ ನಿಲ್ಲುವ ಮೂರ್ಖ. ನಿನ್ನಂತವಳ ಕೈಗೆ ಸಿಕ್ಕಲ್ಲ ಕಣೋ ಈ ದೀಪ. ಶಬಾಷ್ ದೀಪ, ಶಬಾಷ್. ಮನ್ಮಥನ ಸತಿರೆಯಂತೆ ಮೀರಿಸುವ ಈ ನಿನ್ನ ಸೌಂದರ್ಯ ಈ ಸೂರ್ಯಸಿಂಹನ ಕಣ್ಣಂಚಿನಲ್ಲಿ ಸುಳಿದು ಅವಳ ಮೈಸೂಕೆಂದು ನುಡಿಯುತ್ತಿದೆ. ಇನ್ನು ಉಳಿಯಲಾರದು ಈ ನಿನ್ನ ದೇಹ ಪುಷ್ಪ. ಅರ್ಪಿಸು ಈ ನಿನ್ನ ಜೀವಪ್ಪ. ಸಾಕು ಮಾಡೋ ಈ ನಿನ್ನ ಒಳಮಾತಿನ ಪೆಟ್ಟನ. ನೋಡು, ಪತಿ ಆಜ್ಞೆಯನ್ನು ಪಾಲಿಸುವ, ಪತಿಗಾಗಿ ಮೀಸಲಿರುವ ಹೆಣ್ಣು ನಾನು. ನೋಡು, ಈ ಹೆಣ್ಣನ್ನು ಒಂದು ಪುಷ್ಪ ಅಂತ ಹಣ್ಣು ಅಂತ ತಿಳಿದುಕೊಂಡು ತಿನ್ನಲು ಬರಬೇಡ. ಯಾಕಂದರೆ ಈ ಹೆಣ್ಣು ಸಿಡಿಲಿನ ಸಿಂಹದ ಮರಿ. ನೋಡು, ಹಣ್ಣೆಂದು ತಿನ್ನಲು ಬಂದರೆ ನಿನ್ನ ರುಂಡವನ್ನು ಕತ್ತರಿಸುವ ಚಂಡಿ ಆಗಬೇಕಾಗುತ್ತದೆ. ಬಲು ಎಚ್ಚರ. ಇಂಥ ಪ್ರಶಾಂತ ವಾತಾವರಣದಲ್ಲಿ ಕೋಗಿಲೆ ಅಂತ ಆಡುತ್ತಾ ನವಿಲ ನರ್ತ ದರ್ಶಿಸುತ್ತಾ ಸ್ವರ್ಗಲೋಕದ ಸುರಸುರಿಂದ ಮೀರಿಸುವ ಈ ನಿನ್ನ ಸೌಂದರ್ಯ ಸುಖ
ಸೊಯ್ದು ಬಂದ ಈ ಸೂರ್ಯಸಿಂಹನಿಗೆ ಏಕಚಿತ್ ಒಂದು ಹೆಣ್ಣು ಬಾಯಿಗೆ ಬಂದಂತ ಮಗುವಿಗೆ ಸುರಿಯುವ ಮಳೆ, ಹರಿಯುವ ನದಿಗಳು, ದಿಕ್ಕಿಲ್ಲದೆ ಹರಿಯುವ ನದಿಗಳು ಉಪಯೋಗಕ್ಕೆ ಬರೋದಿಲ್ಲ. ನೋಡು, ನೀನು ಕರೆದ ತಕ್ಷಣ ನಿನ್ನ ಮಂಚವನ್ನೇರಲು ನಾನೇನು ನೀನು ಇಟ್ಟುಕೊಂಡಿರುವ ಸೂಳೆ ಎಲ್ಲ ಕಣೋ ಸೂವರ್ ಸೂರ್ಯ. ನೋಡು, ನೀನು ಮುಟ್ಟ ವಹಿಸಿರೋದು ಈ ಹೆಣ್ಣನ್ನ. ನೋಡು, ನೀನೇನಾದ್ರೂ ಮುಟ್ಟುವುದರೊಳಗೆ ನೀರಿನ ಮೇಲೆ ಗುಳ್ಳೆಯಂತೆ ಇದು ಮಾಯವಾಗುವುದು. ಅಕಸ್ಮಾತ್ ಏನಾದ್ರೂ ಮುಟ್ಟಲು ಬಂದರೆ ಆ ಸುಳಿಯಲ್ಲಿ ಸಿಕ್ಕಿ ನೀನು ಅಸನುಗುವೆ. ಎಚ್ಚರ. ಎಚ್ಚರ, ನನಗೆ ಎಚ್ಚರ. ಏ ದೀಪ, ಎದುರಿನಲ್ಲಿ ಪಂಚಭಕ್ಷ ಪರಮಗಳಿದ್ದರು, ನಾನೇನು ತಿದ್ದಿರಲು ಕಲ್ಲು ದೇವರೇ. ಕಾಮದ ಯಜ್ಞದ ಕಾಮರಾಜ ಅಲ್ಲ, ಮದನ ಕಾಮರಾಜ. ಅರ್ಥವಿಲ್ಲದ ಮಾತಿನಲ್ಲಿ ವ್ಯರ್ಥ ಕಾರಣವೇಕೆ? ಪ್ರಿಯ ಎಂದು ಸಂಬೋಧಿಸಿ, ಕಿರಿತುಟಿಯಿಂದ ಚುಂಬಿಸಿ, ಬಾವುಗಳಿಂದ ಬಂಧಿಸಿ, ಪ್ರೇಮ ಎಂಬ ಸಿಹಿ ಚುಂಬನ ಸುರಿಸಬಾರೆ. ನನ್ನೊಲವನ ಚೆಲುವೆ ಮುಟ್ಟದಿರೋ ಸಂಸ್ಕಾರವೆಲ್ಲದ ಹರಿವೆ ಏಕೆ? ನೋಡು ಸೂರ್ಯ, ಪ್ರಕೃತಿ ವಿಕೋಪದಿಂದ ಸಾಗರಗಳೇ ಬತ್ತಿ ಹೋಗಬಹುದು. ಅಷ್ಟೇ ಏಕೆ, ಆಗಲು ರಾತ್ರಿ ಸ್ತಬ್ಧವಾಗಿ ಭೂಮಂಡಲವೇ ಕುಸಿಯಬಹುದು. ಆದರೆ ಯಾವತ್ತು ಬದಲಾಗುವುದಿಲ್ಲ ಕಣೋ ಈ ದೀಪ. ನೋಡು, ಸುಮ್ಮನೆ ನನ್ನನ್ನು ಮುಟ್ಟಲು ಬರಬೇಡ. ಎಚ್ಚರವಾಗಿರು. ಹೆಣ್ಣು ಎಂಬುದು ಈ ಸರ್ವರಾಜ್ಯವನ್ನು ಷಣರ್ಥದ ಕೆಲಸವನ್ನು ಪಾಪ ಎತ್ತ ತಪ್ಪಿಗಾಗಿ ಸುಖವಾಗಿರಲಿ ಎಂದು ಮದುವೆ ಮಾಡಿ ಗಂಡನ ಮನೆ ಕಳಿಸಿಕೊಟ್ಟರೆ, ನನ್ನಂತ ಹಣವಂತರ ಮುಳುಗಿತ್ತ ನೋಡುವ ಹೆಣ್ಣು ಇಷ್ಟಿಲ್ಲ. ಈ ನಿನ್ನ ಮಾನವಂತಿಕೆ ಹೆಣ್ಣುಗಳು ಗಂಡನೆದುರು ಇದ್ದಾಗ ಪತಿರಥಂತೆ ಸರಗನ್ನು ತಲೆ ಮೇಲೆ ಹಾಕಿಕೊಂಡು ತಾಳಿಯನ್ನು ಹೊರಸೂಸಿ ಗಂಡ ಹೊರಗಡೆ ಹೋದ ಮೇಲೆ ತಾಳಿಯನ್ನು ಬಿಚ್ಚಿಟ್ಟು ಮಿಂಡನ ಜೊತೆ ಸರಸವಾಡ ತುಚ್ಚ ಹೆಣ್ಣು ಇಷ್ಟಿಲ್ಲ. ಈ ಮಾನವಂತಿಕೆ ಸಮಾಜದಲ್ಲಿ ಹೆಣ್ಣಂತೆ ಹೆಣ್ಣು. ಮುಚ್ಚ ಬಾಯಿ. ಹೆಣ್ಣಿನ ಬಗ್ಗೆ ಕೀಳಾಗಿ ಮಾತನಾಡಿ ಭಾವದ ಅರ್ಥಗಳನ್ನು ಹೇಳಬೇಡ. ನೋಡು, ನಿನಗೆ ಜನ್ಮ ಕೊಟ್ಟಿದ್ದು ಒಂದು ಹೆಣ್ಣು, ನಿನಗೆ ಕೈ ತುತ್ತು ತಿನ್ನಿಸಿದ್ದು ಒಂದು ಹೆಣ್ಣು. ಅಷ್ಟೇ ಏಕೆ, ನೀನು ಬೆಳೆದಿದ್ದು ಒಂದು ಹೆಣ್ಣು, ನೀನು ಬೆಳೆದಿದ್ದು ಒಂದು ತಾಯಿಯ ಮಡಿಲಲ್ಲೇ. ಆದ್ರೆ ಹೆಣ್ಣಿನ ಬಗ್ಗೆ ಇಷ್ಟು ಕೀಳಾಗಿ ಮಾತನಾಡುತ್ತಿರುವಲ್ಲ, ಆರಿಸಿಕೋ ಈ ನಿನ್ನ ಕಾಮದ ಕಿಚ್ಚನ್ನ. ಇಲ್ಲದಿದ್ದರೆ ಇಲ್ಲಿಂದ ಕಾಲ್ ತೆಗೆದರೆ ಸರಿ, ಇಲ್ಲದಾದರೆ ನಿನಗಿಂದ ಅದು ಜೀವಕ್ಕೆ ಆಪತ್ತು. ಇಷ್ಟು ಮಾತಾಡಿದ ಮೇಲೆ ನಿನ್ನನ್ನು ಬಿಟ್ಟರೆ ನಾನಾಗುವ ಷಂಡ, ಅದೇ ನಿನ್ನ ತಿನ್ನುಂಡರೆ ನಾನಾಗುವ ಜಗತ್ ಪ್ರಚಂಡ. ನಿನಗಾಗಿ ಸುರುವೆ ನನ್ನ ಅಷ್ಟೈಶ್ವರ್ಯ, ನನಗಾಗಿ ಮೀಸಲಿಡು ನಿನ್ನ ಚಂದ ತುಂಬಿದ ಸೌಂದರ್ಯ. ಸವಿಜನಿನ ಮಾಧುರ್ಯ, ಇದು ಹೂವಿನ ಇಲ್ಲಿ ಗೆಳತಿಯರಿಲ್ಲವೇ?
ಯಾರಾದ್ರೂ ಕಾಪಾಡಿ. ಸುನಾಮಿ ಸೊಂಟುಗಾಲ ಯಾವಾಗ್ಲೂ ಒಂದೇ ಸಲ ಬರೋದು. ಬರುತ್ತೆ ಅಂದ್ರೆ ಒಂದ್ ಭಯ ಇರುತ್ತೆ, ಬಂದೋದ್ಮೇಲೆ ದ್ರವ ಇರುತ್ತೆ. ನಾವು ಬರೋವರೆಗೂ ಮಾತ್ರ ಬೇರೆ ರವ, ನಾವು ಬಂದ್ಮೇಲೆ ನಂದೇ ಅವ. ಏ ಸೂರ್ಯ, ನೀನೊಬ್ಬ ಕಾಮದ ಬೆನ್ನು ಹತ್ತಿ ತಿರುಗುವ ಬಂಡ. ಇನ್ನೊಮ್ಮೆ ನಿನ್ನ ಕೈ ಚಾಲಕ ನನ್ನ ಮುಂದೆ ತೋರಲು ಮುಂದಾದರೆ ನಾನಾಗುವ ನಿನ್ನ ಪಾಲನೆ ಅಮಾಗ. ಯಮದರ ಮೇಲೆ ಕಾದದ್ದು ಯಮಲೋಕದಲ್ಲೇ, ಭೂಲೋಕದಲ್ಲ. ಇಷ್ಟಕ್ಕೂ ಇವಳು ನನ್ನ ಒಡ ಹುಟ್ಟಿದ ಸಹೋದರಿ, ನನ್ನ ಜೀವನಾಡಿ ಪಂಚ ಪ್ರಾಣ. ಮತ್ತೊಮ್ಮೆ ಇವಳಿಗೆ ಕೊಟ್ಟಿದ ಕಾಟ, ನಾನಾಗುವ ನಿನ್ನ ಪಾಲಿನ ಸೂತ್ರಧಾರ. ಪವನ್, ತೊಳೆದು ಬಿಡು ನಿನ್ನ ಬಾತು ಪ್ರೇಮ. ನನಗಾಗಿ ಒಳ್ಳೆಯಾಗಿ ನೀಡು ನಿನ್ನ ಸಹೋದರಿಯ ಪ್ರೇಮ. ಇಲ್ಲವಾದರೆ ನಾನೆಡೆಸುವ ಮಾರಣವಮ್ಮ. గమ్మనన్వయ నేను ఎవరికైనా పోతే వాడికి రిస్క్, నువ్వు నాకు ఎదురు వస్తే నీకు రిస్క్. ఇఫ్ యు థింక్ యువర్ డాడ్, ఐ యామ్ యువర్ డాడ్. చీరేస్తా. ಸೂರ್ಯ, ನಿನ್ನಂತ ನರೂಪ ರಾಜಸ 10 ಜನರ ಮೆಚ್ಚುಗೆ ಪಡೆಯಬೇಕಾದರೆ ಕೆಲವು ವರ್ಷಗಳೇ ಬೇಕು. ಆದರೆ ಈ ಪವನ್ ನಿನ್ನಂತ ರಾಜನಾಗಿ ಮಾರ್ಪಾಡಾಗೋಕೆ ಕೆಲವೇ ಮಿನಿಟ್ಸ್ ಸಾಕು. ಸೂರ್ಯ, ತೊರೆದು ಬಿಡು ಕಾಮದ ಹೋರಾಟ. ಇಲ್ಲಿಂದ ಕಾಗಿದ್ದರೆ ನಿನಗೆ ನೀಡುವೆ ಪ್ರಾಣದ ಭಿಕ್ಷೆ ಉಚಿತ, ಇಲ್ಲವಾದರೆ ಕೊಲೆ ಖಚಿತ. ಸಾಕಾಯ್ತಾ? ಆಗಿರ್ಲೇಬೇಕು ಅಂತ ತಾನೇ ನಿನಗೆ ಈ ಸ್ಟೇಜ್ಗೆ ಕರೆಸಿದ್ದು. ನಿನಗೆ ಪ್ರಮೋಷನ್ ಕೊಡ್ಸಿರೋದು ನಿಮ್ ಡಿಪಾರ್ಟ್ಮೆಂಟ್, ಆದ್ರೆ ಮಾಗಡಿ ರೋಡಿಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಾನು. ಇಂಡಿಯನ್ ಆಫೀಸರ್ ಡಿಸ್ಟ್ರಿಕ್ಟ್ ಕರ್ನಾಟಕದ ಊರಿಗೆ ಕರೆಸಿ ನನಗೆ ಹಾಕ್ಬಿಟ್ಟಲ್ಲ. ಈಗ ಏನ್ ಮಾಡ್ತೀಯ? ಇದು ನನ್ನೂರು. ನಾನು ಬೆಂಗಳೂರಲ್ಲಿ ಹುಡುಗಿದು ಉಡುಪಿ ಮಂಗಳೂರು ಹೊರಬಂದು ಹೋಗುತ್ತೆ. ಕೈ ಎತ್ತಿ ತಟ್ಟ ಅಂದ್ರೆ ರಿಯಲ್ ಎಸ್ಟೇಟ್ ಎದುರಾಗುತ್ತೆ. ಯಾವ ಯೂನಿಫಾರ್ಮ್ ಹಾಕೊಂಡು ನನ್ನ ಅವಮಾನ ಮಾಡಿದ್ಯೋ ಅದೇ ಯೂನಿಫಾರ್ಮ್ ಬಿಚ್ಚಿ ಬಟ್ಟೆ ಬರೆದ ನೋಡಿಸ್ತೀನಿ. ಇನ್ ಮುಂದೆ ನಮ್ಮ ಹುಡುಗನ ತೊಂದರೆ ಕೊಡ್ತಾನೆ ಇರ್ತಾರೆ, ಕಣ್ಣಲ್ಲಿ ಬೆಳಕು ಆಡಿಸ್ತಾನೆ ಇರ್ತಾರೆ. ಯಾಕಪ್ಪ ಈ ಊರಿಗೆ ಬಂದ ಯಾವಪ್ಪ ಆರ್ಗಾರ ಎದುರು ಆಡ್ಕೊಂಡು ಅಂತ ಒಂದೊಂದು ದಿನ, ಒಂದೊಂದು ನಿಮಿಷ, ಒಂದೊಂದು ಕ್ಷಣ ಇದ್ದಲ್ದೆ ನೀವು ಬದುಕಬೇಕು. ಸೇಡಿಗಾಗಿ ನಡೆಯಿತು ರಾಮಾಯಣ, ಕೇಡಿಗಾಗಿ ನಡೆಯಿತು ಮಹಾಭಾರತ. ಸೇಡಿಗಾಗಿ ಕುರುವಂಶವನ್ನೇ ನಾಶ ಮಾಡಿದ ಶಕುನೆ. ನಿಮ್ಮ ಮನೆತನಕ್ಕೆ ಈ ಸೂರ್ಯಸಿಂಹನ ಶಕುನೆ. ಸೇಡ್ ಎನ್ನುವ 2 ಅಕ್ಷರದಲ್ಲಿ ಪ್ರೀತಿ ಎನ್ನುವ 2 ಅಕ್ಷರದಾಗೆ ನುಡಿಸಿ ನಿಮ್ಮ ಬಂಧ ಎನ್ನುವ 2 ಅಕ್ಷರದಲ್ಲಿ ಸರ್ಪ ಎನ್ನುವ 2 ಅಕ್ಷರಕ್ಕೆ ಬಲಿಯಾಗಲೇಬೇಕು. ಈ ಸೂರ್ಯಸಿಂಹನ ಚಕ್ರವನ್ನು ಬೆಳೆಸಲು ಸಾಧ್ಯವಿಲ್ಲ ಮರೇ. ದೀಪ ದೀಪ, ನಾವು ಬೋರ್ದಿಂದ ಗುರಿಟ್ಟ ಅಂಶ ಪಕ್ಷಿ ನೀನು.